ಇದು ಮಧು ನ್ಯಾಚುರಲ್ಸ್ ಅಂತ ಹೇಳಿ ಇದು ಬಿಎಚ್ ರೋಡ್ ರಸ್ತೆ ತುಮಕೂರು ಮಲಬಾರ್ ಗೋಲ್ಡ್ ಪಕ್ಕ ಶಾಪ್ ಇದೆ ಇಲ್ಲಿ ವುಡ್ ಪ್ರೆಸ್ಡ್ ಆಯಿಲ್ ಅಥವಾ ಮರದ ಗಾಣದ ಎಣ್ಣೆಯನ್ನ ತಯಾರು ಮಾಡ್ತಾ ಇದೀವಿ ಇವತ್ತಿನ ದಿವಸ ನಾನು ನಿಮಗೆ ತೋರಿಸಿಕೊಟ್ಟಿರುವಂತ ಮರದ ಗಾಣದ ಎಣ್ಣೆ ಅಂದ್ರೆ ಸನ್ ಫ್ಲವರ್ ಸೂರ್ಯಕಾಂತಿ ಬೀಜನ ಫಸ್ಟ್ ವೇಯ್ ಮಾಡ್ಕೊಂಡ್ಬಿಟ್ಟು ನಂತರ ಟ್ರೇ ಡ್ರೈಯರ್ ಇದು ಟ್ರೇ ಡ್ರೈಯರ್ ಅಲ್ಲಿ ಬೀಜಗಳನ್ನು ಸ್ವಲ್ಪ ಒಣಗಿಸಿ ಈ ತರ ಇರುತ್ತೆ ಟ್ರೇ ಇದರಲ್ಲಿ ಬೀಜಗಳನ್ನ ಸೂರ್ಯಕಾಂತಿ ಬೀಜಗಳನ್ನೆಲ್ಲ ಹಾಕಿ ಒಣಗಿಸಿ ಸರ್ಟನ್ ಟೆಂಪರೇಚರ್ ಗೆ ರೈಸ್ ಮಾಡ್ಬಿಟ್ಟು ನಾವು ಒಂದು 1 ಅವರ್ ಅಥವಾ 45 ಮಿನಿಟ್ಸ್ ಅದರೊಳಗೆ ಬಿಟ್ಟು ನಂತರ ಈ ಮರದ ಗಾಣಕ್ಕೆ ಹಾಕ್ತೀವಿ ಈ ಮರದ ಗಾಣದಲ್ಲಿ ಒಂದು ಬ್ಯಾಚ್ ಗೆ ಒಂದು 15 ಕೆಜಿ ಅಷ್ಟು ಸುಮಾರು ಗ್ರೈಂಡ್ ಮಾಡೋ ಕೆಪಾಸಿಟಿ ಇರುವಂತ ಇದು ಇದನ್ನ ಮರದ ಗಾಣ ಯಾಕೆ ಹೇಳ್ತೀವಿ ಅಂತ ಅಂದ್ರೆ ಬೌಲ್ ಬಂದು ಸ್ಟೀಲ್ ದೇ ಇರಬಹುದು ಬಟ್ ಒಳಗಡೆ ಇರುವಂತ ಒಂದು ಪಿಸ್ಟನ್ ಇದು ವಾಗೈ ವುಡ್ ಅಂತ ಹೇಳಿ ಅದರದ ಸ್ಪೆಷಾಲಿಟೀಸ್ ಮತ್ತೆ ತುಂಬಾ ಅಡ್ವಾಂಟೇಜಸ್ ನೀವು ನೆಟ್ಟಲ್ಲಿ ಕೂಡ ನೋಡಬಹುದು ವಾಗೈ ವುಡ್ ಅಂದ್ರೆ ಅದು ಒಂದು ವಿಶಿಷ್ಟವಾದಂತ ಮರ ಅದು ಫುಡ್ ಪ್ರಿಪರೇಷನ್ಸ್ ಅಲ್ಲಿ ಯೂಸ್ ಮಾಡ್ತಾರೆ ಯಾಕೆ ಅಂದ್ರೆ ಅದು ಹೀಟ್ ಟೆಂಪರೇಚರ್ ರೈಸ್ ಆಗೋದಿಕ್ಕೆ ಬಿಡೋದಿಲ್ಲ ಹಾಗಾಗಿ ಎಣ್ಣೆ ತೆಗೆಯುವಂತ ಪ್ರೋಸೆಸ್ ಬಂದು ಕೋಲ್ಡ್ ಪ್ರೋಸೆಸ್ ಹಾಗಾಗಿನೇ ವಾಗೈ ವುಡ್ ನ ಯೂಸ್ ಮಾಡ್ತಾ ಇರೋದು ಅತ್ರ ಒಂದು 3/4 ಗಂಟೆ ಬೇಕಾಗುತ್ತೆ ಒಂದು ಬ್ಯಾಚ್ ತೆಗೆಯೋಷ್ಟಕ್ಕೆ ನಾವು ತುಂಬಾ ಹೈಜಿನಿಕಲಿ ಪ್ರೋಸೆಸ್ ಆಗಿನೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು ಇಲ್ಲಿ ಎಣ್ಣೆಗಳನ್ನ ಪರಿಶುದ್ಧವಾಗಿ ತೆಗಿತಾ ಇರೋದು ಏಪ್ರಾನ್ಸ್ ಕ್ಯಾಪ್ಸ್ ಮಾಸ್ಕ್ಸ್ ಎಲ್ಲ ಹಾಕೊಂಡೇನೆ ಸೊ ಈ ತರ ಒಂದು 3/4 ಗಂಟೆ ಆದ್ಮೇಲೆ ಎಣ್ಣೆ ಬೀಳೋದಿಕ್ಕೆ ಸ್ಟಾರ್ಟ್ ಆಗುತ್ತೆ ಈ ತರ ಬೀಳ್ತಾ ಇರುತ್ತೆ ಸೊ ಇದನ್ನ ಒಂದು ಡಬಲ್ ಫಿಲ್ಟರ್ಸ್ ಮಾಡಿ ಒಂದು ಪಾತ್ರೆಯಲ್ಲಿ ಶೇಖರಣೆ ಮಾಡಿ ಮತ್ತೆ ಪುನಃ ಬಾಕ್ಸ್ ಗಳಲ್ಲಿ ಹಾಕಿ ಇಡ್ತೀವಿ ಇದು ಒಂದು 4ರಿಂದ 5 ದಿನ ಆದ್ಮೇಲೆ ಇದನ್ನ ಮತ್ತೆ ಪುನಃ ಸೋಸಿ ಫಿಲ್ಟರ್ ಮಾಡಿ ಆನಂತರ ಬಾಟ್ಲುಗಳಿಗೆ ತುಂಬುತ್ತೀವಿ ಫೈನಲಿ ಔಟ್ಪುಟ್ ಸೂರ್ಯಕಾಂತಿ ಎಣ್ಣೆ ಈ ರೀತಿ ಬರುತ್ತೆ ಈ ಕಲರ್ ಶೇಡ್ ಅಲ್ಲಿ ಇಷ್ಟು ಪರಿಶುದ್ಧವಾಗಿ ಬರೋದಕ್ಕೆ ಮರದ ಗಾಣದಿಂದ ಮಾತ್ರನೇ ಸಾಧ್ಯವಾಗುತ್ತೆ ಹಾಗೆ ಇಲ್ಲಿ ಎಲ್ಲಾ ತರದಂತ ಒಂದು ಬಾಟಲ್ ಸೈಜಸ್ ಎಲ್ಲ ನಾವು ಪ್ರೊವೈಡ್ ಮಾಡ್ತೀವಿ 1/2 ಲೀಟರ್ ಅರ್ಧ ಲೀಟರ್ 1 ಲೀಟರ್ ದೆನ್ 3 ಲೀಟರ್ಸ್ 5 ಲೀಟರ್ಸ್ ಎಲ್ಲಾ ಟೈಪ್ಸ್ ಆಫ್ ಬಾಟಲ್ಸ್ ಇದೆ ನಿಮಗೆ ಯಾವ ರೀತಿ ನಿಮಗೆ ಅನುಕೂಲನೋ ಆ ರೀತಿ ಆ ಕ್ವಾಂಟಿಟಿ ಅಲ್ಲಿ ತಗೊಂಡು ಹೋಗಬಹುದು ನೋಡಿ ಇವಾಗ ಬೆಳಕೆಯಿಂದನೋ ಸೂರ್ಯಕಾಂತಿ ತೆಗೆದಿರೋದ್ರಿಂದ ಎಣ್ಣೆ ಇದು ಇಂಡಿ ಇದು ಆಫ್ಟರ್ ಏನೋ ಎಣ್ಣೆ ಎಲ್ಲ ಕಂಪ್ಲೀಷನ್ ಆದ್ಮೇಲೆ ಬಂದಿದ್ದಾದ್ಮೇಲೆ ಸೂರ್ಯಕಾಂತಿದ ಇಂಡಿ ಇದು ಈ ಒಂದು ಮಧು ನ್ಯಾಚುರಲ್ಸ್ ಅಲ್ಲಿ ಕೇವಲ ಮಹಿಳೆಯರೇ ಮಾತ್ರ ನಾವು ಗಾಣದಿಂದ ಎಣ್ಣೆಯನ್ನು ತೆಗಿತಾ ಇರೋದು ಈಗ ಎಲ್ಲಾ ತರದ ಎಣ್ಣೆನೂ ತೆಗಿತೀವಿ ನಾಟ್ ಓನ್ಲಿ ಏನೋ ಸೂರ್ಯಕಾಂತಿ ಎಣ್ಣೆ ಎಲ್ಲಾ ತರದ ಎಣ್ಣೆ ಕಡಲೆಕಾಯಿ ಎಣ್ಣೆ ಮತ್ತೆ ಸಾಸಿವೆ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ತರದ ಎಣ್ಣೆಗಳು ತೆಗಿತೀವಿ ಈಗ ನೋಡ್ತಾ ಇರಬಹುದು ನೀವು ಇದು ಕಡಲೆಕಾಯಿ ಬೀಜದ ಇಂಡಿ ಇದು ನೆನ್ನೆ ಮೊನ್ನೆ ಎಲ್ಲ ತೆಗೆದಿರೋಂಥದ್ದು ಮತ್ತೆ ಇದು ಕೊಬ್ಬರಿ ಇಂಡಿ ಮತ್ತೆ ಇದು ಸೂರ್ಯಕಾಂತಿದು ಮತ್ತೆ ಇದು ಸಾಸಿವೆ ಇಂಡಿ ಹೀಗೆ ಬ್ಯಾಚ್ ಬೈ ಬ್ಯಾಚ್ ನಾವು ತೆಗಿತಾ ಹೋಗ್ತಾ ಇರ್ತೀವಿ ನಿಮಗೆ ಯಾವುದೇ ರೀತಿಯಾದಂತಹ ಪರಿಶುದ್ಧವಾದ 100% ಪ್ಯೂರ್ ಅದಕ್ಕೆ ಅರ್ಥವನ್ನ ಕಲ್ಪಿಸಿಕೊಂಡು ನಾವು ಈ ಪರಿಶುದ್ಧವಾದ ಎಣ್ಣೆಗಳನ್ನ ತಯಾರು ಮಾಡ್ತಾ ಇದೀವಿ ಈ ಮರದ ಗಾಣದಲ್ಲಿ ಎಲ್ಲರೂ ಬನ್ನಿ ಒಂದು ಪರಿಶುದ್ಧವಾದಂತಹ ಎಣ್ಣೆಯನ್ನು ತೆಗೆದುಕೊಂಡು ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇದೀವಿ।